ಅಡ್ಯಾರ್ ಫಾಲ್ಸಿಗೆ ಅಂತ ಬಂದಿರೋದು. ಬಟ್ ಇಲ್ಲಿ ಅಡ್ಯಾರ್ ಅಲ್ಲಿ ವ್ಯೂಸ್ ತುಂಬ ಚೆಂದ ಇದೆ. ನೇತ್ರಾವತಿ ನದಿ ಹರಿತಾ ಇದೆ ನೋಡಿ ಫುಲ್. ಸೊ ಹಾಲಿಡೇ ಆದ ಕಾರಣ ಜಸ್ಟ್ ಒಂದು ಔಟಿಂಗ್ ಇರಲಿ ಅಂತ ಬಂದಿರೋದು. ಖುಷಿ ಆಗ್ತಾ ಇದೆ, ಮಳೆ ಇಲ್ಲ, ಸೊ ಎಂಜಾಯ್ ಮಾಡ್ಲಿಕ್ಕೆ ಸಖತ್ ಖುಷಿ ಆಗ್ತದೆ. ಚೆಂದ ಇದೆಲ್ಲ ವ್ಯೂಸ್ ನೋಡಿ. ಹತ್ರ ನಡ್ಕೊಂಡು ಹೋಗ್ತಾ ಇದ್ದೇವೆ, ನೋಡುವ ಎಷ್ಟು ದೂರ ಇದೆ ಅಂತ. ಸೊ ಇಲ್ಲಿ ಗರ್ಲ್ಸ್ ಹೇಳಿದ ಪ್ರಕಾರ ಇಟ್ಸ್ ಜಸ್ಟ್ 5 ಮಿನಿಟ್ಸ್. ನೋಡುವ ಎಷ್ಟು ದೂರ ಇದೆ. ಅದೇ ಅಡ್ಯಾರ್ ಫಾಲ್ಸ್ ಹತ್ರ ಹೋಗ್ತಾ ಇದ್ದೇವೆ. ಫುಲ್ ಗ್ರೀನರಿ ಇದೆ. ಮೋಸ್ಟ್ ಎಕ್ಸೈಟ್. ತುಂಬ ಕಾಡು ಬಟ್ ಸ್ಟಿಲ್ ಏನೋ ಟ್ರಕ್ ಮಾಡಿದ ಥರ ಫೀಲ್ ಆಗ್ತಾ ಇದೆ. ನೋಡುವ ಎಷ್ಟು ದೂರ ಇದೆ ಅಂತ. ಫಾಲ್ಸ್ ಹತ್ರ ರೀಚ್ ಆದ್ವಿ. ಸೌಂಡ್ ಕೇಳ್ತಾ ಇದೆ ಅಲ್ಲ ನಿಮಗೆ? Beauty of nature. Finally, I am happy to explore this new Adyar waterfall. Adyar Falls hatra budakke bandidile something excitement, enjoying. So, ಏನು ಅಂತ ಹೇಳಿದ್ರೆ ನೀವು ಸಹ ಎಲ್ಲರೂ ಕೂಡ ನಿಮ್ಮ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆರ್ ಎನಿ ಸ್ಟೂಡೆಂಟ್ಸ್, you also can come and enjoy here. It's so very beautiful. ಏನು ಸಖತ್ ಖುಷಿ ಆಗ್ತದೆ, ಎಕ್ಸೈಟ್ಮೆಂಟ್ ಆಗಿದ್ದೀನಿ. Just I want to enjoy. See you after the break. Okay. So ನಮಗೆ ಎಂಜಾಯ್ ಮಾಡ್ತಿದ್ದೆ ಗೊತ್ತಿಲ್ಲ. ನಾಳೆ ಜ್ವರ ಬರ್ತದ, ಶೀತ ಆಗ್ತದ ಅಂತ ಹೇಳಿ. But I'm happy today. ಈ ಮನೆಯಲ್ಲಿ ಗೊತ್ತಿಲ್ಲ ಜ್ವರ ಬರ್ತದ ನಾಳೆ ಅಂತ. ಬಟ್ I'm happy and thank you government for declaring holiday even on a July 2020. ನೀವು ವ್ಯೂ ಮಾಡಿದ್ದೀರಾ, ನಾನು ಎಂಜಾಯ್ ಮಾಡಿದ್ದೀನಿ. ಈಗ ಬ್ಯಾಕ್ ಟು ಕೊಡಂತೆ. ಎಂಜಾಯ್ ಮಾಡಿ ಬಂದು ವ್ಯೂ ಸಮಥಿಂಗ್ ಹ್ಯಾಪಿ.